ಹಲೋ ಬೇ, ಇಲ್ಲಿ ಗಾಡಿ ಸರ್ವಿಸ್ ಬಂದಿದೆ. 5,000 ರೂಪಾಯಿ ಅಂತ. ಫ್ರೀ ಐತಿ ಅನ್ನಲ್ಲ. ಹಾ, ಫ್ರೀನಾ? ಐಲಿಂದ 5,000 ರೂಪಾಯಿ ಕೊಡ್ಬೇಕಂತ. 5,000 ಅಂದ್ರೆ ಐತಿಲ್ಲ. ಮಾಡಿಸ್ಲಿ ಬೇಡ? ಅಲ್ಲ 5,000 ಬೇಡ. ವೆಲ್ಕಮ್ ಬ್ಯಾಕ್ ಟು ಶೆಟ್ಟಿ ಬ್ಲಾಗ್ಸ್. ನಾನು ನಿಮ್ಮ ಪ್ರೀತಿಯ ಬಸ್ಸು. ಇವತ್ತ ನನ್ನ ರಾಣಿ ಸರ್ವಿಸ್ ಬಂದಿದ್ದೀನಿ. ರಾಣಿ ಅಂತಂದ್ರೆ ನಮ್ ಬೈಕ್ ಸರ್ವಿಸ್ ಐತಿ. ಅದಕ್ಕೋಸ್ಕರ ನಾನು ಮತ್ ನಮ್ ಫ್ರೆಂಡ್ ರಂಗನಾಥ್ ಇಬ್ರು ಸೇರಿ ಬೈಕ್ ಸರ್ವಿಸ್ ಮಾಡ್ಸಕ್ ಬಂದಿವಿ. ಈಗ ಬಂದ್ ನಿಂತೀವಿ. ನಾವು ಒಳಗೆ ಹೋಗ್ತಾಟ ಬೈಕ್ ಸರ್ವಿಸ್ ನ ಸ್ಟಾರ್ಟ್ ಮಾಡಿದ್ವಿ. ಆರಾಮ್ರಿ? ಅದೇ ಸರ್ವಿಸ್ ಮಾಡೋದು. ಈ ತರ ನಮ್ದು ಗಾಡಿ ಸರ್ವಿಸ್ ಮಾಡ್ತಾರೆ. ನಾ ಖಾಲಿ ಸರ್. ಹಾಯ್ ಮೇಡಮ್. ಸೊ ಈಗ ಮ್ಯಾಲೆ ಹೊಸ ಗಾಡಿಗಳದಾವು, ಅವನ್ನೆಲ್ಲ ತೋರಿಸ್ತೀನಿ ನಿಮಗ. ಮ್ಯಾಲೆ ಹೋಗೋಣಂತ ಬರ್ರಿ. ಅಲ್ಲಿ ಮ್ಯಾಲೆ ಹೋಗುಂಬ. ಓಕೆ ಫ್ರೆಂಡ್ಸ್, ನೋಡ್ರಿ ಹೊಸ ಗಾಡಿಗಳೆಲ್ಲ ಅದಾವು. ಹೋಂಡಾ ಶೈನ್, ನಿಮ್ಗೆ ಯಾರು ಬೇಕಾದ್ರೆ ಬರ್ಬೇಕಷ್ಟೇ. ಇವನ್ನೆಲ್ಲಾ ಗಾಡಿಗಳನ್ನ ಯಾವ ತರ ಹಿಂಗ ಕೆಳಗೆ ಇಳಿಸ್ತಾರಪ್ಪ ಅಂತಂದ್ರ, ಇಲ್ಲಿ ಐತ್ ನೋಡ್ರಿ. ಈ ಗೇಟ್ ಹಿಂಗ್ ಓಪನ್ ಮಾಡ್ತಾರ, ಸರ್ಸಿಗೆ ಹೋಗುತ್ತಾ. ಇಲ್ಲಿಂದ ಬೈಕ್ ಇಟ್ಟು ಆಮೇಲೆ ಅದನ್ನ ಮಾತ್ರ ಡೌನ್ ಮಾಡ್ತಾರ. ನೋಡ್ರಿ ಯಾವ ತರ ಐತಂತ. ನೆಕ್ಸ್ಟ್ ನಮ್ ಗಾಡಿ ಅಲ್ಲಿ ನಿಂತೈತ್ರಿ. ಈಗ ಮತ್ತೆ ಈಗ ಅದನ್ನ ನಾವು ಸರ್ವಿಸ್ ಮಾಡಿಸ್ಕೊಂಡೆ ಹೋಗ್ಬೇಕು. ನೀವು ಗಾಡಿ ಸರ್ವಿಸ್ಗೆ ಏನಾರು ಹೋದ್ರಿ ಅಂದ್ರ ಅದ್ರ ಮುಂದ್ ನಿಂತ ಮಾಡಿಸ್ರಿ. ನೀವು ಸರ್ವಿಸ್ ಮಾಡ್ರಿ, ನಾವ್ ಇಲ್ಲೇ ನಾಷ್ಟ ಮಾಡಿ ಬರ್ತೀವಿ ಅದಕ್ಕೆ ಹೋಗ್ತೀವಿ ಅಂತ ಹೋಗಕ್ ಹೋಗ್ಬೋದ್ರಿ. ಯಾಕಂದ್ರ ಕೆಲವು ಜನ ಸರಿ ಮಾಡ್ತಾರ, ಕೆಲವು ಜನ ಸರಿ ಮಾಡಲ್ಲ. ನೀವು ಮುಂದ್ ನಿಂತು ಏನೇನ ನಿಮ್ ಗಾಡಿಗೆ ಏನೇನ್ ಹೋಗ್ಯಾವು ನಟ್ ಬೋಲ್ಟ್ ಅವನ್ನೆಲ್ಲ ನಿಂತ ಹಾಕಿಸ್ರಿ ಅಂದ್ರ ಸರ್ವಿಸ್ ಚೆನ್ನಾಗ್ ಆಕೈತಿ. ಈಗ ನಾನು ನನ್ ಗಾಡಿ ಒಳಗ್ ತಗೊಂಡ್ ಹೋಗ್ತಾರ, ಅಲ್ಲಿ ಹೋಗಿಂದ ಯಾವ ತರ ಸರ್ವಿಸ್ ಮಾಡಿಸ್ತಾರ ಅಂತ ತೋರಿಸ್ತೀನಿ ಬರ್ರಿ. ನೋಡ್ರಿ ನಮ್ ಗಾಡಿ ಸರ್ವಿಸ್ ಮಾಡಕ್ ಸ್ಟಾರ್ಟ್ ಮಾಡದ ಅಣ್ಣಾರ. ಅಣ್ಣ ಬಾಯಿಲ್ ಸ್ವಲ್ಪ ಇದಾಗತ್ ನೋಡ, ಬಾಳ ಇದಾಗುತ್ತೆ. ಈಚೆ ಕಡೆ ಒಂದು ಇದೊಂದ್ ಸ್ವಲ್ಪ ರೋಡ್ ದಡ್ಡಿಗ ಇದೆಲ್ಲ ಸ್ವಲ್ಪ ಇದಾಗುತ್ತೆ. ಸರಿ ಮಾ ಅಣ್ಣ, ಈಗ ಸರ್ವಿಸ್ ಅಂತಂದ್ರೆ ಏನೇನೆಲ್ಲ ಮಾಡಿದ್ರ? ಸರ್ವಿಸ್ ಅಣ್ಣ, ಮತ್ತೆ ಗಾಲಿ ಬಿಚ್ಚಿ ಲೈನ್ ಕ್ಲೀನ್ ಮಾಡಿ, ಏರ್ ಕ್ಲೀನ್ ಮಾಡಿ ಕೊಡ್ತೇವೆ. ಒಟ್ಟ ಒಂಥರ ರೀಪಿಟಿಂಗ್ ಮಾಡ್ದಂಗಲ್ಲ. ಹಾ, ನೀವ್ ಎಷ್ಟು ವರ್ಷ ಆತನ ಕೆಲ್ಸ ಮಾಡೋದು? ಒಂದು 6 ತಿಂಗಳು ಆತನ. ಮೊದ್ಲು ಬೇರೆ ಕಡೆ ಬಂದ್ವಿ. 4 ವರ್ಷ ಇಲ್ಲ ಇಲ್ಲೇ ಹೊರಗಡೆ. ನೋಡ್ರಿ, ಇದು ನಮ್ಮ ಮೊದ್ಲಿಕಿನ ಆಯಿಲ್. ಅದನ್ನೆಲ್ಲ ಆಯಿಲ್ ಪೇ ಮಾಡ್ತಾರ, ಬೇರೆ ಆಯಿಲ್ ಹಾಕ್ತಾರ. ಮತ್ತೆ ಇಲ್ಲೆಲ್ಲ ನೆಟ್ ಬ್ರೇಕ್ ಇಂದ ಅದೆಲ್ಲ ಸರಿ ಮಾಡತ್ತಾರ. ನೀವು ಸರ್ವಿಸ್ಗೆ ಹೋದ್ರ ಅಲ್ಲೇ ನಿಂತ್ ಮಾಡಿಸ್ರಿ. ಜನ ಹೇಳ್ತಾರ ಇಲ್ಲ ಅಂತಂದ್ರ ಅವ್ರು ಏನು ಮಾಡಂಗ. ನೀವ್ ಹೇಳ್ಬೇಕು ಏನೇನ್ ನಿಮ್ ಗಾಡಿ ನೀವು ಹೊಡೆದಿಡ್ತೀರಿ, ನಿಮ್ಗೆ ಗೊತ್ತಿರ್ತೈತಿ ಏನ್ ಗಾಡಿ ಮಿಸ್ಟೇಕ್ ಆಗೈತಿ, ಯಾವ ಪಾರ್ಟ್ ಲೂಸ್ ಆಗೈತಿ, ಯಾವ ಪಾರ್ಟ್ ಫಿಟ್ ಆಗೈತಿ ಅಂತಂದು. ನೀವ್ ಒಂದ್ ಸ್ವಲ್ಪ ಹೇಳಿರಿ ಅಂದ್ರ ಅವ್ರು ಸರಿ ಮಾಡ್ತಾರ. ಅದಕ್ಕ ನಿಂತ ಚಂದಾಗ ಮಾಡಿಸ್ರಿ ಅಣ್ಣ. ಈಗ 3 ಸರ್ವಿಸ್ ಕಂಪ್ಲೀಟ್ ಆಗೋಣ, ಮತ್ ನೆಕ್ಸ್ಟ್ ಮಾಡಿಸ್ಬೇಕಂದ್ರೆ ಎಷ್ಟು ಕಿಲೋಮೀಟರ್ ಆಗಿಂದ ಮಾಡಿಸ್ಬೇಕಣ? 3,000 ಮಾಡಿಸ್ಬೇಕಣ ವಾಪಸ್. 5,000 ಮಾಡಿಸಿದ್ರ
ಅಷ್ಟೇ ನಿಮ್ ಗಾಡಿ 3 ಸರ್ವಿಸ್ ಇರ್ತಾವ ಫ್ರೀ ಆಗಿ. ಅವು ಕಂಪ್ಲೀಟ್ ಆದವು ಅಂತಂದ್ರ ನೀವು ಮಾಡಿಸ್ಬೇಕಾಗಿದ್ದ 3,000 ಅಥವಾ 2,500 ಕಿಲೋಮೀಟರ್ ಹೋಗಿಂದ ನೀವು ನೆಕ್ಸ್ಟ್ 4ನೇ ಸರ್ವಿಸ್ ನ ಮಾಡಿಸ್ಬೇಕಂತ. ಕೆಲವು ಜನ ಅನ್ಕೊಂಡಿರ್ತಾರೆ 5,000 ಹಿಂಗ್ ಮಾಡಿಸ್ಕೊಂತ ಹೋಗ್ಬಿಡೋಣ ಅಂತಂದು ಇಂಜಿನ್ ಹೊರಗ್ ಕೊಡ್ತದ ಅಂತ ಅನ್ನೋರು ಹೇಳ 3,000 ಮಾಡಿಸ್ರಿ ಎಂತ ಐತದಾರ ಮರಿ ಎಂತ ಐತದಾರ. ಅಣ್ಣ ಹೊಸ ಇಲ್ಲ ಯಾವ್ದಣ್ಣ ಅದ ಇದ ಬೆಸ್ಟ್ ಅಣ್ಣ. ಎಷ್ಟಿರ್ತಾನ ಅದ ಎಷ್ಟು ಲೀಟರ್ 900 ml ಡೆಲಿವರಿ ಮಾಡತ್ತಿರ್ತಾರಲ್ಲ. ಹಾ ಅದನ್ನ ಒಳಗಿರ್ ಬರಲ್ಲ. ಇದು ಹೋಗತ್ತ ಹೆಂಗ ಐಡೆಂಟಿಫೈ ಮಾಡಿದ್ರ ನಾವು? ಹಾ ಹಾ ಕ್ಲೀನ್ ಮಾಡಕ್ ಬರ. ಓಹೋ ಸರ್ವಿಸ್ ಕಂಪ್ಲೀಟ್. ಸರ್ವಿಸ್ ಎಲ್ಲ ಆಯ್ತ. ಈಗ ವಾಶ್ ಒಂದ್ ಮಾಡತ್ತಾರ. ವಾಶ್ ಒಂದ್ ಮಾಡಿದ್ರ ಅಂದ್ರೆ ಕಂಪ್ಲೀಟ್ ಆಗುತ್ತ. ಆಮೇಲೆ ಆಯಿಲ್ ಚಾರ್ಜ್ ಏನೈತಿ, ಆಮೇಲೆ ಆಯಿಲ್ ಚಾರ್ಜ್ ಮತ್ತದೊಂದ್ ಏನೋ ಹೋಗಿತ್ತಲ್ರಿಪ್ಪ ಅದ್ರದೊಂದ್ 200 ರೂಪಾಯಿ ಅಂತ ಅದೊಂದೆಲ್ಲ ಪೇ ಮಾಡ್ಬೇಕ. ನೋಡೋಣ ಏಟ್ ಆಗತ್ತ ಅಂತ ಟೋಟಲ್. ಈಗ ವಾಶ್ ಮಾಡತ್ತಾರ. ಫ್ರೆಂಡ್ಸ್ ಈಗ ವಾಶ್ ಮಾಡೋದೆಲ್ಲ ಕಂಪ್ಲೀಟ್ ಆಗುತ್ತೆ. ನೆಕ್ಸ್ಟ್ ಅದು ಪೇಮೆಂಟ್ ಏಟ್ ಅಂತಾರ ಅದ ಆಯಿಲ್ ಇಂದ ಅದನ್ನೆಲ್ಲ ಕೊಟ್ಕೇಟ ಅಮೌಂಟ್ ಪೇ ಮಾಡಿ ಹೋಗ್ಬೇಕು. ಹಲೋ ಬೇ, ಇಲ್ಲಿ ಗಾಡಿ ಸರ್ವಿಸ್ ಬಂದಿದೆ 5,000 ರೂಪಾಯಿ ಅಂತ. ಫ್ರೀ ಐತಿ ಅನ್ನಲ್ಲ. ಹಾ ಫ್ರೀನಾ? ಆಯಿಲಿಂದ 5,000 ರೂಪಾಯಿ ಕೊಡ್ಬೇಕಂತ. 5,000 ಅಂದ್ರ ಐತಿಲ್ಲ. ಮಾಡಿಸ್ಲಿ ಬೇಡ? ಅಲ್ಲ 5,000 ಬೇಡ. ಓಕೆ ಫ್ರೆಂಡ್ಸ್, ನೋಡಿದ್ರಿ ಇವತ್ತಿನ ವಿಡಿಯೋ ಯಾವ ತರ ನಮ್ ಬೈಕ್ ಸರ್ವಿಸ್ ಮಾಡ್ತಾರ ಏನ್ ಅಂತಂದಿತ್ತೆ. ನೋಡಿದ್ರಿ ಸರ್ವಿಸ್ ಎಲ್ಲ ಮುಂದ್ ನಿಂತ ಮಾಡಿಸಿದೆ. ನೀವು ಸರ್ವಿಸ್ ನ ಮುಂದ್ ನಿಂತ ಮಾಡಿಸ್ರಿ. ಆಮೇಲೆ ವಾಷಿಂಗ್ ಎಲ್ಲ ಆಗೈತಿ. ಈಗ ನಾವ್ ತಗೊಂಡ ವಾಪಸ್ ನಮ್ ಗಜೇಂದ್ರ ಹಿಡಕ್ ಹೋಗ್ಬೇಕು. ನಾನು ಕುಷ್ಟಗಿ ಬಂದಿದ್ದೆ, ಯಾಕಂದ್ರೆ ನಾ ಗಾಡಿ ತಗೊಂಡಿದ್ದೆ ಕುಷ್ಟಗಿ ಒಳಗ ತಗೊಂಡಿದ್ ಗಾಡಿನ. ಅದಕ್ಕೆ ಗಾಡಿ ಒಳಗ ಅಲ್ಲಿ ಕುಷ್ಟಗಿ ಒಳಗ ಸರ್ವಿಸ್ ಮಾಡ್ಸಾದಿದ್ದೆ. ಎಲ್ಲ ಆಯ್ತು. ಈಗ ಒಂದ್ ಸ್ವಲ್ಪ ಏನಾರು ತಿನ್ಕೊಂಡು ಮತ್ ನಾವ್ ನಮ್ ಗಡಕ್ ಹೋಗ್ತೀವಿ. ಈ ವಿಡಿಯೋ ಇಷ್ಟ ಆಗಿದೆ, ನಿಮ್ಗೆ ಯೂಸ್ಫುಲ್ ಆಗಲಿ ಅಂತ ಈ ವಿಡಿಯೋ ಮಾಡಿದ್ದು. ಇಷ್ಟ ಆಗೈತೆ ಅಂತ ಅನ್ಕೊಂಡಿದೀನಿ. ಇಷ್ಟ ಆಗಿದ್ರೆ ಒಂದ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ನಾ ಮತ್ ಮುಂದೆ ವಿಡಿಯೋ ಹಾಕ್ತೀನಿ, ನೋಡಿ ಸಪೋರ್ಟ್ ಮಾಡಿ. ಥ್ಯಾಂಕ್ ಯು ಸೋ ಮಚ್. ಲವ್ ಯು. ಬಾಯ್.